ಬಾಬಾರೋ ಪ್ರೀತಿಯ ಸರದಾರ ಬಾಗೆಂದರೆ ಬಂದಿಳಿಯುವ ಶೂರ ನೀ ಬಂದರೆ ದಿಗ್ವಿಜಯದ ಹಾರ ಬಾಬಾರೋ ಬಾರೋ ರಣಧೀರ ಬಾಬಾರೋ ಪ್ರೀತಿಯ ಸರದಾರ ಬಾಗೆಂದರೆ ಬಂದಿಳಿಯುವ ಶೂರ ನೀ ಬಂದರೆ ದಿಗ್ವಿಜಯದ ಹಾರ ಬಾಬಾರೋ ಬಾರೋ ರಣಧೀರ ಬಾಬಾರೋ ಪ್ರೀತಿಯ ಸರದಾರ ರೌಡಿಸನ್ನಲ್ಲಿ ಯಾರು ಕರೆದು ಆಗಲ್ಲ ರಕ್ತ ನೋಡ್ದೆ ನಾನು ನಿದ್ದೆ ಮಾಡಲ್ಲ ಪ್ರೇಮ ಪ್ರೀತಿ ಪ್ರೀತಿ ಪ್ರೇಮ ಕೆಲ್ಸಕ್ಕೆ ಬರಲ್ಲ ಬೆಟ್ಟದ ಹುಲಿ ಮಂಡ್ಯದಲ್ಲಿ ರುಂಡ ಚಂಡಾಡಿ ರುಂಡ ಪೋಖರಿಗಳ ಹೆಡೆಮುರಿ ಕಟ್ಟಿ ಹೊಡೆದು ಬಡವ ರಕ್ತದಿಂದ ಪಾಪದ ಕೋಟೆ ಕಟ್ಟಿ ಮೆರೆಯುತ್ತಿರುವ ಆ ಸರ್ದಾರರನ್ನು ಮುಗಿಸುವ ಗಟ್ಟಿ ನಿರ್ಧಾರ ಮಾಡಿ ಈ ಮಲ್ಲಾಪುರದಲ್ಲಿ ಬೆಟ್ಟದ ಹುಲಿಯಾಗಿ ಮೆರೆಯುವುದೇ ಈ ರಣಧೀರನ ಗುರಿ. ಕಳ್ಳ ಕದಿಮರೆ ತುಂಬಿ ತುಳುಕುತ್ತಿರುವ ಈ ಕೆಟ್ಟ ಸಮಾಜದಲ್ಲಿ ನೀತಿಗೆಟ್ಟವ ಮಗ ಎಂಬ ಹಣೆಪಟ್ಟ ಕಟ್ಟಿದ ಆ ಹರಾಮ್ ಕೋರ್ನಿಗೆ ಚಟ್ಟ ಕಟ್ಟಿ ಪತಿವ್ರತ ಶಿರೋಮಣಿಯ ಮಗ ನಾನೆಂದು ಸಾಬೀತು ಮಾಡಿದಾಗಲೇ ನಾನೊಬ್ಬ ಹಠ ಸಾಧಿಸಿದ ಹಮ್ಮೇನ. ಮಾನವರು ಕಟ್ಟಿದ್ದು ಸೇನ ಸಾಮ್ರಾಜ್ಯ, ದಾನವರು ಕಟ್ಟಿದ್ದು ರೌಡಿ ಸಾಮ್ರಾಜ್ಯ, ಬಟ್ ಈ ರಣಧೀರ ಕಟ್ಟಿದ್ದು ಬೆಂಕಿಯ ಚಕ್ರವರ್ಧ ಸಾಮ್ರಾಜ್ಯ. ತಾಯಿ ಕರುಣಾಮಯಳೇ ರಕ್ಷಿಸು ಭುವನೇಶ್ವರಿ ದರೆಯೊಳಗವತರಿಸಿ ತಾಯಿ ಕರುಣಾಮಯಳೇ ರಕ್ಷಿಸು ಭುವನೇಶ್ವರಿ ತಾಯಿ ಕರುಣಾಮಯಳೇ ರಕ್ಷಿಸು ಭುವನೇಶ್ವರಿ ದರೆಯೊಳಗವ
ಜಗನ್ಮಾತೆ ಲಕ್ಷ್ಮೀದೇವಿ ಲೋಕ ಕಲ್ಯಾಣಕ್ಕಾಗಿ ಅವತರಿಸಿ ಬಂದು ಈ ಸಮಾಜದ ಅಂಕು ಡೊಂಕುಗಳನ್ನು ಸರಿಪಡಿಸಿದಂತೆ ಈ ಅಸಹಾಯಕರ ಪರಿಸ್ಥಿತಿ ಏನು ಅಂತ ನಿನಗೆ ತಿಳಿತಾ ಇಲ್ವಾ ತಾಯಿ? ಸುಂದರವಾದ ಕನ್ಯೆಯನ್ನು ನೋಡಲು ಬಂದ ಕನ್ಯನ ಕಡೆಯವರು ವರದಕ್ಷಿಣೆ ಮಾತು ಬಂದಾಗ ಮೌನ ಮಲ್ಲಿಕಾರ್ಜುನನಂತೆ ಎದ್ದು ಹೋಗುತ್ತಾರೆ. ಆದ್ರೆ ಬಡತನವಿದ್ದರೂ ಕೂಡ ಕೂಲಿ ನಾಲಿ ಮಾಡಿ ನನ್ನ ತಮ್ಮನನ್ನು ಶೂರ ಸಂಗೋಳಿ ರಾಯನಂತೆ ಬೆಳೆಸಿದ್ದೇನೆ. ತಂದೆ ತಾಯಿ ಬಂಧು ಬಳಗ ಅಕ್ಕ ತಂಗಿ ಎಲ್ಲ ನಾನೇ ಆಗಿ ಅವನನ್ನು ಜೋಪಾನ ಮಾಡಿದ್ದೇನೆ. ಆದ್ರೂ ಕೂಡ ನನಗೆ ಯಾಕೆ ತಾಯಿ ಇಂಥ ಶಿಕ್ಷೆ? ಇನ್ಮೇಲಾದ್ರೂ ನನಗೆ ಇಂಥ ಶಿಕ್ಷೆ ಕೊಡೋದನ್ನು ಬಿಟ್ಟು ಈ ಬಡವಳ ಮೇಲೆ ಕರುಣೆ ತೋರಿಸಿ ಕಾಪಾಡು ತಾಯಿ, ಕಾಪಾಡು. ಮಿಸ್ಟರ್, ಸದ್ದಿಲ್ಲದೆ ನಮ್ಮ ಮನೆಗೆ ಆಗಮಿಸಿ ಈ ರೀತಿ ಹುಚ್ಚರಂತೆ ನಗುತ್ತಿರುವಿರಲ್ಲ, ಯಾರೀ ನೀವು? ನಾನು ಯಾರು? ಜಗಮೆಚ್ಚಿದ ಜಯ ಶಿವನನ್ನು ನೆರವೇರಿಸಿದ ನರ ರಾಕ್ಷಸ, ಅರಮನೆಗೆ ಕಾಲಿಟ್ಟ ಅನಾಥರನ್ನು ಕಟ್ಟಿ ಹೊಡೆದ ಅಮರ ವೀರ. ಅಷ್ಟೇ ಯಾಕೆ ಕಾಂಚನ, ಯೌವನದ ಹೆಬ್ಬಾಗಿಲಿನಲ್ಲಿ ಕೋಲು ಮಿಂಚಿನಂತೆ ರಮಣಿಸಿರುವ ನಿನ್ನಂತ ರತಿಯರ ಮನಪುಷ್ಪಕ್ಕೆ ಸ್ವರ್ಗದ ಬಾನಂಗಲ ತೋರಲು ಪಡಿಸಲು ಬಂದ ಸರದಾರ, ಅರ್ಥಾತ್ ರಸಿಕರ ರಾಜ. ಹಲೋ ಮಿಸ್ಟರ್, ಅವಶ್ಯಕತೆ ಇಲ್ಲದ ಅನಿವಾರ್ಯ ಸಮಯದಲ್ಲಿ ಅಂಧಕಾರದ ಮಾತುಗಳನ್ನ ಆಡಿ ಅವಿವೇಕಿ ನೀವಾಗಬೇಡಿ. ನೀವು ಬಂದಿರೋ ಕೆಲಸ ಏನು ಅಂತ ಹೇಳಿದ್ರೆ ಅಷ್ಟೇ ಸಾಕು. ನಾನು ಬಂದ ಕೆಲಸ ಕಾಂಚನ, ಖಳನಾಯಕ ಕಥಾನಾಯಕ ಮನೆಗೆ ಬಂದ ಏನೇನು ಅಂದ, ಯಾವನೋ ಒಬ್ಬ ಬಂದ ಶೀಲವನ್ನು ಕಾಪಾಡಿದ ಅನ್ನೋದು ಹಳೇ ಡೈಲಾಗ್. ಬಟ್ ಹೊಸದಾದ ರೀತಿಯಲ್ಲಿ ಬಹುದಿನದ ಕೆಲಸಕ್ಕಾಗಿ ಬಂದಿರುವ ನಾನು ಈ ಬೆಟ್ಟಾಪುರದ ಗೌಡ. ನೀನು ಬೆಟ್ಟಾಪುರದ ಗೌಡನೇ ಆಗಿರಬಹುದು, ಆದ್ರೆ ಈ ರೀತಿ ಅಪರಿಚಿತರ ಮನೆಗೆ ನುಗ್ಗುವುದು ತಪ್ಪು. ಅವಶ್ಯಕತೆ ಇಲ್ಲದ ಮಾತುಗಳನ್ನ ಆಡೋದು ತಪ್ಪು. ಅದನ್ನ ಚೆನ್ನಾಗಿ ತಿಳಿದುಕೊಂಡು ಮಾತನಾಡು. ಕಾಂಚನ, ಈ ಜವರೇಗೌಡ ನಿರ್ಭಯವಾಗಿ ಬಾಯಿ ಬಿಟ್ಟರೆ ಮಾತಿನ ಮಲ್ಲ. ಇದೇ ಜನಗಳ ಎದುರು ಜಬರ್ದಸ್ತ ಮಾಡಿದರೆ ಜಾನರ ಜಾನ. ಅಕಸ್ಮಾತ್ ನಿನ್ನಂತ ಸುಂದರ ಮೈಮಾಟದ ಬೆಳಗಿರನ್ನು ಕಣ್ಣ ತೆಪ್ಪಿಸಿದರೆ ಯಾರಾಡಿದ ಕಾಮುಕ ಈ ಖತರ್ನಾಕ್ ಖಳನಾಯಕ. ಏ ಗೌಡ, ನಾಟಕದಲ್ಲಿ ಒಬ್ಬ ಖಳನಾಯಕ ಇರಬಹುದು, ಹಾಗೆ ಈ ಊರಿಗೆ ಒಬ್ಬ ಆಗರ್ಭ ಶ್ರೀಮಂತ ಕೂಡ ಇರಬಹುದು. ಮನೆಗೆ ಒಬ್ಬ ಲೀಡರ್ ಇರೋ ಹಾಗೆ ಈ ಕಲಿಯುಗದಲ್ಲಿ ನ್ಯಾಯವನ್ನು ಕಾಪಾಡೋದಕ್ಕೆ ಒಬ್ಬ ನ್ಯಾಯ ದೇವತೆ ಇದ್ದೇ ಇರುತ್ತಾಳೆ ಎಂಬುದನ್ನು ನೆನಪಿನಲ್ಲಿ ಇಟ್ಟುಕೊಂಡು ಎಚ್ಚರದಿಂದ ಮಾತನಾಡು. ಎಚ್ಚರದಿ ಮಾತನಾಡಿ ತತ್ತರಿಸುವ ನಟಿಸುವ ಹೊಚ್ಚ ಛತ್ರದ ನಾಯಕ ನಾನಲ್ಲ ಕಾಂಚನ. ನಿನ್ನಂತ ಬಣ್ಣದ ಸುಕುಮಾರ ಸುಗಂಧ ಸೇವಲು ಬಂದ ಸರದಾರ. ಏ ತ್ಯಾಗರಾಜ್, ತ್ಯಾಗರಾಜನ ಹೆಸರಿನ ಅರ್ಥ ನಿನಗೇನಾದ್ರೂ ಗೊತ್ತೇನೋ? ರಾಜ ಪಟ್ಟದ ಜೊತೆಗೆ ಮಕ್ಕಳನ್ನು ತ್ಯಾಗ ಮಾಡಿ, ಹೆಂಡತಿಯನ್ನು ತ್ಯಾಗ ಮಾಡಿ, ಮಧ್ಯರಾತ್ರಿ ಬುದ್ಧನೊಬ್ಬ ಎದ್ದನೆಂಬಂತೆ ಬರಿಗೈಲಿ ಕೈ ಬೀಸುತ್ತಾ ಹೊರಟು ಹೋದನಲ್ಲ ಬುದ್ಧ, ಅವನೇ ನಿಜವಾದ ತ್ಯಾಗರಾಜ್. ತನ್ನ ಶೀಲವನ್ನು ಕಾಪಾಡಿಕೊಳ್ಳೋದಕ್ಕೋಸ್ಕರ ತನ್ನ ಕರುಳಿನ ಕುಡಿಯನ್ನು ಬಲಿ ಕೊಟ್ಟಳಲ್ಲ ಆ ಕಟ್ಲಿ ಮಟ್ಟಿ ಕಾಶಿಬಾಯಿ, ಅವಳೇ ನಿಜವಾದ ತ್ಯಾಗಮಯಿ. ಅದನ್ನು ಬಿಟ್ಟು ನಿನ್ನಂತ ಭಂಡಕೋರರಲ್ವೋ? ಬಂಡಕೋರ ಬಂಡಕೋರರೆಂದು ಬಂಡಾಯದಿ ಮುಗಿಲದು ಅಧಿಕಾರದ ಅಮಲಲ್ಲಿ ಅಸ್ತಂಗಿತವಾದ ಅವಿವೇಕಿಗಳನ್ನು ಕಣ್ಣಾರೆ ಕಂಡ ಈ ಜವರೇಗೌಡನಿಗೆ ಯಕಚ್ಚತ್ತು ಒಂದು ಬಡ ಹೆಣ್ಣಿನ ಉಪದೇಶವೇ? ಛೇ ಎಂದು ಚಿಲ್ಲರೆ ಮಾತನಾಡೋ ನಾಮರ್ಥ. ಏಕಚ್ಚಿತ ಒಂದು ಹೆಣ್ಣು ಅಂತ ಹೇಳ್ತಾ ಇದೆಯಲ್ಲ,
ನಿನಗೆ ಜನ್ಮ ಕೊಟ್ಟ ನಿನ್ನ ತಾಯಿ ಕೂಡ ಒಂದು ಹೆಣ್ಣೆಂಬುದನ್ನು ಮರೆತು ಮಾತನಾಡ್ತಿರುವೇನೋ ಕಟುಕ. ಕಾಂಚನ, ನೀನು ಮೌನವಾಗಿ ಧರ್ಮ ದೇವತೆ ನೆನೆಯುತ್ತಾ ನಿಂತುಕೊಂಡಾಗ ನಿನ್ನ ಕೈಯಲ್ಲಿ ಇರುವ ಆತಿ ದೀಪಕ್ಕೆ ಸಿಗರೆಟ್ಟು ಹಚ್ಚಿ ಭಕ್ತಿ ಭಂಗ ಮಾಡಿದ ಬೌದ್ಧರ ನಾನಾಗಿರುವಾಗ ನಿನಗೆ ಭೂಮಾತೆ ನಿಲ್ಲುತ್ತಾಳ? ಇಲ್ಲ ಜಗದ ಮಾತೆ ಬರುತ್ತಾಳ? ಬರುವುದಿಲ್ಲ. ಜೋಕೆ ಏ ಗೌಡ, ಪ್ರಜ್ವಲಿಸೋ ದೀಪವನ್ನು ಭಂಗ ಮಾಡಿರೋ ಬಂಡ ನೀನು. ಉರಿಯುತ್ತಿರೋ ಆ ದ್ವೇಷದ ಬೆಂಕಿಯಲ್ಲಿ ಕೊನೆಗೆ ಒಂದು ದಿನ ಸತ್ತು ಸ್ಮಶಾನ ಸೇರುವುದು ಖಂಡಿತ. ಕಾಂಚನ, ಬೆಂಕಿ ಬಿರುಗಾಳಿ ಬೆಟ್ಟದ ಭಯಪಡದ ಈ ಬಂಡನಿಗೆ ಭವಿಷ್ಯತ್ತಿನಲ್ಲಿ ಭಯ ಮೂಡಿಸಲು ಹಂಚು ಹಾಕುತ್ತಿವೆ ಬಹಳಷ್ಟು ಹೆಣ್ಣೆ. ಏ ಗೌಡ, ನಾಲಿಗೆ ಸ್ವಲ್ಪ ಹಿಡಿತದಲ್ಲಿಟ್ಟುಕೊಂಡು ಮಾತನಾಡು. ಬಾಲ ಬಿಚ್ಚಿದೆ, ಆದ್ರೆ ಬಿಚ್ಚಿದ ಬಾಲವನ್ನು ಕತ್ತರಿಸಿ ಹಾಕಬೇಕಾದಿತ್ತು. ಎಚ್ಚರ ಎಚ್ಚರ. ನಿಮ್ಮಂತ ಮದವೇರಿದ ಮದನಾರಿಯ ಮದ ಇಳಿಸಲು ಬಂದ ಮದಗಜ ನಾನಾಗಿರುವಾಗ ನನಗೆ ಎಚ್ಚರ ಸಂದೇಶ ರವಾನಿಸ್ತ್ಯಾ ನೀಚ ಹೆಣ್ಣೆ? ಏನೋ ಗೌಡ, ಅಹಂಕಾರವನ್ನು ಮೈ ತುಂಬ ಅರಗಿಸಿಕೊಂಡು ಅಟ್ಟ ಹಾಸ್ಯದಿಂದ ಮೆರೆಯೋ ನಿನಗೇನೋ ಗೊತ್ತು ಈ ಹೆಣ್ಣಿನ ಸತ್ತು. ಗೊತ್ತು. ನಿಮ್ಮಂತ ಬಡಪಾಪಿಗಳ ಬಾಳಿಗೆ ಸ್ವತ್ತು ಎಂಬುದು ಯಾವತ್ತೂ ಸತ್ತು ಹೋಯಿತು ಈ ಕಲಿಯುಗದಲ್ಲಿ. ನಿಮ್ಮಂತ ಹೆಣ್ಣುಗಳು ಸ್ವತ್ತು ಸ್ವೀಕರಿಸಬೇಕಂದ್ರೆ ನಮ್ಮಂತ ಶ್ರೀಮಂತರು ಮಂಚಕ್ಕೆ ಶರಣಾಗಲೇಬೇಕು. ಗೌಡ, ಈ ನಿನ್ನ ಸಿರಿ ಸಂಪತ್ತಿನ ಆಸೆಗಾಗಿ ನಿನ್ನ ಬೆಳದಿಂಗಳ ಮಂಚಕ್ಕೆ ಆಸೆ ಪಟ್ಟು ನಿನ್ನ ಬೆಳದಿಂಗಳ ಬಾಲಿ ಆಗುವುದನ್ನು ಆ ಧರ್ಮ ದೇವತೆ ನನ್ನ ಹಣೆಯಲ್ಲಿ ಬರೆದಿಲ್ವೋ? ಸುಮ್ಮನೆ ನೀನು ಕನಸು ಕಾಣಬೇಡ. ಕನಸು? ಮುರುಕು ಸಲೆ ಶಾಲೆಯಲ್ಲಿ ತಿರ್ಕೊಂಡಿರುವ ಕನಸು ಕಂಡಂತೆ ಕೈ ನಿಲ್ಕೊಂಡು ಕನಸು ಕಾಣುವ ಖಳನಾಯಕ ನಾನಲ್ಲ ಕಾಂಚನ. ನಿನ್ನಂತ ಬಣ್ಣದ ಸುಕುಮಾರಿಯ ಸುಗಂಧ ಸವಿಯಲು ಬಂದ ಸರದಾರ, ಅರ್ಥಾತ್ ರಸಿಕರ ರಾಜ್ಯ. ನಿನ್ನ ರಸಿಕತೆಗೆ ಬೆಂಕಿ ಹಾಕ. ಕಂಡ ಗಂಡಸರ ಸುಗಂಧನು ಹಿರಿ ರುಚಿ ನೋಡೋದಕ್ಕೆ ನಾನೇನು ಮಲ್ಲಿಗೆ ಹೂವಲ್ವೋ? ಹೂವನ್ನು ತಕ್ಕಿಸಿಕೊಳ್ಳಬೇಕಂತ ಕೈ ಹಾಕಿದರೆ ಆ ಕೈಗೆ ಚುಚ್ಚೋ ಗುಲಾಬಿ ಹೂ ನಾನು. ಕಾಂಚನ, ಪ್ರೀತಿಯ ಸಂಕೇತವೇ ಗುಲಾಬಿ ನೀನಾಗಿರುವೆ ಎಂದಾಗ ಮತ್ತೆ ಕಿತ್ತಡ ಮಾಡುವೆ. ಬಾ, ನನ್ನ ಮನ ತೃಪ್ತಿಪಡಿಸು ಬಾ. ಗೌಡ್ರಿ, ದಯವಿಟ್ಟು ನನ್ನನ್ನೇನು ಮಾಡಬೇಡಿ, ಬಿಟ್ಟುಬಿಡಿ ನನ್ನನ್ನು. ಬಿಟ್ಟು ಬಿಡುತ್ತೀನಿ ಕಾಂಚನ, ಆದ್ರೆ ಪ್ರೇಮ ಗೀತೆ ಒಂದು ಹಾಡಿ ನನ್ನ ಮನ ತಿಳಿಸಿದ್ರೆ ಮಾತ್ರ. ಆಯ್ತು, ನಿಮ್ಮ ಇಚ್ಛೆಯಂತೆ ಆಗ್ಲಿ. ಮೊದಲ ಹರುಷ ಈ ನಿಮಿಷ ಇರಲಿ 100 ವರುಷ ಅರಳುವ ಪ್ರೇಮಕ್ಕೆ ಈ ಜನುಮವೇ ಪರವಶ. ಹರುಷ ಇದುವೆ ಮೊದಲ ಹರುಷ ಈ ನಿಮಿಷ ಇರಲಿ 100 ವರುಷ.
ಮಗಳು ನಿನ್ನ ಒಳಗಿಂದ ನನ್ನ ಹೃದಯನ ಗೀಚೋ ಕವನಗಳು ಯಾರು ಯಾರಿಗೆ ದೂರಾದರು ಪ್ರೀತಿ ದೂರಾಗದು ಆ ಹರುಷ ಇದುವೆ ಮೊದಲ ಹರುಷ ಓ ಪ್ರೀತಿಗೆ I love you. ಓ ಪ್ರೀತಿಗೆ I love you. ಮಳೆ ಉಸಿರು ನನಗೂ ಚಳಿ ನಮ್ಮ ಪ್ರೀತಿಯಲ್ಲಿ ಒಂದು ಕ್ಷಣ ಕೂಡ ಪ್ರೀತು ಹಾಡ ಮರಿಯಲ್ಲ ನಿಲ್ಲಿ ಓ ಹರುಷ ಇದುವೆ ಮೊದಲ ಹರುಷ ಈ ನಿಮಿಷ ಅರಳುವ ಪ್ರೇಮಕ್ಕೆ ಈ ಜನುಮವೇ ಪರವಶ ಹೋ ಲರಲ ಲರಲ ಸರಿ ನೀವು ಹೇಳಿದಂತೆ ಹಾಡಿ ಕುಣಿದಿದ್ದಾಯ್ತಲ್ಲ, ತಾವಿನ ಹೋಗ್ಬೋದು. ಹೋಗುದು ಈಗಲ್ಲ ಕಾಂಚನ, ನನ್ನ ಆಸೆ ತೀರಿದ ಮೇಲೆ. ಎಲ್ಲೋ ಕಾಮದ ಕೊಳಚೆಲಿ ಬಿದ್ದು ಒದ್ದಾಡೋ ಗೌಡ, ಒಂಟಿ ಹೆಣ್ಣು ಸಿಕ್ಕಿದೆ ಅಂತ ಮೈ ಮೇಲೇರಿ ಬಂದಿದ್ದೆ, ಆದ್ರೆ ನಿನ್ನ ಪರಿಣಾಮ ನೆಟ್ಟಗಾಗುವುದಿಲ್ಲ. ಪರಿಣಾಮದ ಪುಸ್ತಕವನ್ನು ಮಸ್ತಕದಲ್ಲಿ ಇಟ್ಟುಕೊಂಡ ಪರಿಣಿತ ಪಡೆದುಕೊಂಡ ಈ ಪಂಡಿತರಿಗೆ ಅವ ಹೇಳಿದ ಮಾತುಗಳನ್ನು ಆಡಿ ಅಕ್ಕರೆ ಕಡಿತಗೊಳಿಸಬೇಡ. ನೋಡು, ಇದೇ ತಂಪಾದ ತಂಗಾಳೆಯಲ್ಲಿ ಕಣ್ಣು ಮುಚ್ಚಿ ನಿಂತ್ಕೊಂಡ್ರೆ ಸಾಕು, ಸ್ವರ್ಗ ಸ್ವರ್ಗ ಲೋಕ ತೋರಿಸುವೆ. ಸಾರೇ ನನ್ನ ಕೆಂಪು ಗುಲಾಬಿ. ತಾಯಿ, ಇದೇನಮ್ಮ ಇಂಥ ಕೆಟ್ಟ ಕನಸು? ಈ ನನ್ನ ಶೀಲವನ್ನು ನೀನೇ ರಕ್ಷಣೆ ಮಾಡು ತಾಯಿ, ನೀನೇ ರಕ್ಷಣೆ ಮಾಡು. ಅಕ್ಕ ಅಕ್ಕ, ಯಾಕಮ್ಮ ಇಷ್ಟು ಜೋರಾಗಿ ಕಿರ್ಚಿಕೊಂಡೆ? ಹೇಗೆಂತ ಹೇಳಿ ತಮ್ಮ, ನಿನಗೆ ಯಾವ ಬಾಯಿಂದ ಹೇಳಲಿ? ಅಕ್ಕ, ನಡೆದ ವಿಷಯವನ್ನು ಬಿಚ್ಚಿ ಹೇಳದಿದ್ದರೆ ಹೇಗೆ ಗೊತ್ತಾಗಬೇಕಮ್ಮ ಈ ನಿನ್ನ ತಮ್ಮನಿಗೆ? ಹೇಳಮ್ಮ, ಏನಾಯ್ತಂತ? ತಮ್ಮ, ಆ ಧರ್ಮ ದೇವತೆ ಪೂಜೆ ಮಾಡಿ ಭಕ್ತಿಯಿಂದ ಮಗ್ನಳಾಗಿ ನಿಂತುಕೊಂಡಾಗ ವಿಚಿತ್ರವಾದ ನಿದ್ರೆ ಒಂದು ಆವರಿಸಿಕೊಂಡಿತ್ತು. ಅಕ್ಕ, ಆವರಿಸಿಕೊಂಡ ಮೇಲೆ ಏನಾಯ್ತಂತ ಹೇಳಮ್ಮ, ಬೇಗ ಹೇಳು. ಆ ತಾಯಿಗೆ ಭಕ್ತಿಯಿಂದ ಆರತಿ ಮಾಡಿ ನಾನು ಮಗ್ನನಾಗಿ ನಿಂತುಕೊಂಡಾಗ ನನಗೆ ಯಾರೋ ಒಬ್ಬ ಪಾಪಿ ಬಂದು ನನ್ನ ಶೀಲವನ್ನು ಹಾಳು ಮಾಡಿದಂತೆ ಕೆಟ್ಟ ಕನಸೊಂದು ಬಿದ್ದಿತ್ತು. ಏನ್ ಹೇಳ್ತಾ ಇದೀಯ ಅಕ್ಕ? ನೀ ಕಂಡದ್ದು ಬರೀ ಒಂದು ಕೆಟ್ಟ ಕನಸ? ಹೌದಪ್ಪ, ನಾನು ಕಂಡಿದ್ದು ಬರೀ ಕೆಟ್ಟ ಕನಸು ಮಾತ್ರ. ಅಕ್ಕ, ಹಾಗಾದ್ರೆ ಮತ್ತೆ ಭಯದ ಭೀತಿ? ತಮ್ಮ, ನಿನ್ನ ಆಲೋಚನೆಯಂತೆ ನಾನು ಭಯದ ಭೀತಿಯಲ್ಲಿ ಇರುವುದು ನಿಜ. ಆದರೆ ಈಗ ನಾನು ಕಂಡಿರುವ ಈ ಕೆಟ್ಟ ಕನಸು ಮುಂದೊಂದಿನ ದಿನ ಎಲ್ಲಿ ನನಸಾಗುತ್ತೆ ಅನ್ನೋ ಭಯ, ಆತಂಕ ನನಗೆ ಕಾಡ್ತಾ ಇದೆ ತಮ್ಮ.
ಅಕ್ಕ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂತೆ ಬಲಿಷ್ಠವಾಗಿ ಬೆಳೆದು ನಿಂತ ಈ ಸೂರ ಶಿವರಾಜ್ ನಿನ್ನ ತಮ್ಮನಿರುವಾಗ ನಿನಗೆ ಕಮ್ಮ ಅವಮಾನದ ಆತಂಕ. ನಿಂತ ಮೆಂಡರ್ನು ಕಟ್ಟಿ ಹೊಡೆದು ಕುತಂತ್ರಕಾರಿಗಳು ಕತ್ತರಿಸಿ ನಿತ್ಯ ಗರ್ಜಿಸ ಜಯಸಿಂಹ ನಾನಾಗಿರುವಾಗ ನಿನಗೆ ಕಕ್ಕ ಅವಮಾನದ ಆತಂಕ. ಮತ್ತೊಂದು ಸಾರಿ ಕೆಟ್ಟ ಕನಸು ಕೂಡ ಬೀಳಲಾರದು. ಆಯ್ತಪ್ಪ, ನೀನು ಹೇಳಿದಂತೆ ನಾನು ಧೈರ್ಯವನ್ನೇ ಬರಮಾಡಿಕೊಳ್ಳುವೆ. ಮುಂದೆ ಎಲ್ಲವೂ ಆ ತಾಯಿ ಇಚ್ಛೆಯಂತೆಯೇ ನಡೆಯಲಿ. ಅಕ್ಕ, ಸರಳ ಸಜ್ಜನಿಕೆ ಮೂಲ ಮಂತ್ರನೇ ಹೊತ್ತು ಬದುಕ್ತ ಬಡವರು ನಾವಾಗಿರುವಾಗ ಆ ದೈವಿಚ್ಛೆ ನಮಗೆ ಒಳ್ಳೆಯದನ್ನೇ ಬಯಸುತ್ತದೆ. ನೀನೇನು ಚಿಂತಿಸಬೇಡ. ಆಯ್ತು ತಮ್ಮ, ನೀ ನನ್ನ ತಮ್ಮ ಅಂದಮೇಲೆ ನೀನು ಹೇಳಿದಂತೆ ಕೇಳ್ತೀನಿ. ಅಕ್ಕ, ನೀ ಹೇಳುವ ಮಾತು ನಿಜವಾದರೆ ಈ ಒಡ ಹುಟ್ಟಿದ ತಮ್ಮನ ಸಂತೋಷಕ್ಕಾಗಿ ನಾ ಚಿಕ್ಕವನಿದ್ದಾಗ ಹಾಡ್ತಿದ್ದಲ್ಲ ಆ ಗೀತೆಯನ್ನು ಹಾಡಬಾರದೆ? ಅಯ್ಯೋ ನನ್ನ ಮುದ್ದು ತಮ್ಮ. ಅನ್ನ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಅನ್ನ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ಕರುಳು ದೇಹಕ್ಕೆ ನೆರಳು ನಾ ಬದಲೆಂದು ಹರಸುತ್ತೀದೆ ಈ ರಕ್ಷಾ ಬಂಧನ. ನೀ ಹುಟ್ಟಿ ಬಂದ ಶುಭ ದಿನವೇ ಈ ರಾತ್ರಿ ಹಬ್ಬ ಬಂದಿತ್ತೋ. ಸೋದರಿಗೆ ಒಂಬವರ ಒಂದು ಈ ರಾತ್ರಿ ಸಾಕ್ಷಿ ಹೇಳಿತ್ತೋ. ತಂಗಿಯೋ ಹುಟ್ಟಿದ ಕ್ಷಣ ಅನ್ನನ ಪದವಿ ಹುಟ್ಟಿತು. ತಂಗಿಯೋ ಹುಟ್ಟಿದ ಕ್ಷಣ ಅನ್ನನ ಪದವಿ ಹುಟ್ಟಿತು. ತಂಗಿಗೆ ಗೌರವದ ಗರಿಗೇರಿತು. ಮುದ್ದಾಗಿ ನೀನು ಅನ್ನ ಅನ್ನ ಅನ್ನೋದು ನನಗೆ ಓಂಕಾರ. ನನ್ನಾಗಿ ಎಲ್ಲ ನಿನಗಾಗಿ ತಾನೆ ದೀರ್ಘಾಯುಷ್ಮಾನ್ ಭವ. ಅನ್ನ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಅನ್ನ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ಕರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತೀವಿ ಈ ರಕ್ಷಾ ಬಂಧನ. ಈ ರಕ್ಷಾ ಬಂಧನ, ಈ ರಕ್ಷಾ ಬಂಧನ. ತಮ್ಮ ನಡಿಯಪ್ಪ, ಸಿಹಿ ಅಡಿಗೆ ಮಾಡ್ತೀನಿ, ಊಟ ಮಾಡುವಂತೆ. ಬಾ ಅಕ್ಕ, ಹೋಗೋಣ. ಸರಿ ಬಾರ. ಜಗವೇ ಒಂದು ರಣರಂಗ, ಧೈರ್ಯ ಇರಲಿ ನಿನ್ನ ಸಂಗ. ಬಾರೋ ಬಾರೋ ನನ್ನ ರಾಜ, ಜಗವೇ ಒಂದು ರಣರಂಗ, ರಣವಿಕ್ರಮ ಧೈರ್ಯ ಇರಲಿ
ಮಾಲಿನ್ಯದ ಸಂಘ ರಣವಿಕ್ರಮ ಬಾರೋ ಬಾರಣನ ರಾಜ ರಣವಿಕ್ರಮ ಬಹಿ ಅಕ್ರಮ ನೀ ಮಾಡುವೆ ಎಲ್ಲ ಸಕ್ರಮ ರಣವಿಕ್ರಮ ಬಹಿ ನೀ ಮಾಡುವೆ ಎಲ್ಲ ಸಕ್ರಮ. ರಾಜಕೀಯ ಕೂಲಿ ಕಾರ್ಮಿಕರ ಹೊಟ್ಟೆ ಮೇಲೆ ಹೊಡೆದು ಬಡ ಸಾಮಾನ್ಯರ ರಕ್ತ ಹೀರಿ ನಾ ಕಟ್ಟಿದ್ದೆ ರೌಡಿ ಸಾಮ್ರಾಜ್ಯ. ಈ ಬೆಕ್ಕಾಪುರಕ್ಕೆ ಅಧಿಪತ್ಯವೂ ನಾವೇ, ಅಧಿಪತಿಯೂ ನಾವೇ. ಇಲ್ಲಿ ನಮ್ಮ ಗೌಡ್ರು ಮಾಡಿದ್ದೆ ಕಾನೂನು, ನಾ ಕೊಟ್ಟಿದ್ದೆ ಅಂತಿಮ ತೀರ್ಪು. ಈ ನೀಲಕಂಠ ಯಾವತ್ತಿದ್ರು ಕಿಂಗ್ ಆಗೋ ಕನಸುಕೊಂಡವನಲ್ಲ. ಯಾಕೆಂದ್ರೆ ಇವನ್ ಯಾವತ್ತಿದ್ರು ಕಿಂಗ್ ಮೇಕರ್ ಆಗೇ ಇರ್ತಾನೆ. ಇದು ಈ ನೀಲಕಂಠನ ಸಂಕ್ಷಿಪ್ತ ವರದಿ. ಮುಂದಿದೆ ಮಕ್ಕಳ ಮಾರಿ ಹಬ್ಬ. ಬರ್ತೇನೆ, ಮತ್ತೆ ಬರ್ತೇನೆ. ಕಂಠ ವಿಷಕಂಠ ದಶಕಂಠ ಈ ನೀಲಕಂಠ.